ಸುಸ್ವಾಗತ. ನಾವು ಅವತ್ತು BMW ರಿವ್ಯೂ ಮಾಡ್ತಾ ನಿಮಗೊಂದು ಮಾತು ಹೇಳಿದ್ದೆ. ನಾವು ಗೋಪ್ರೋ ರೆಕಾರ್ಡ್ ಮಾಡ್ತಾ ನನಗೆ ತುಂಬ ನಾಯ್ಸ್ ಬರ್ತಾಯಿತ್ತು. ಮೂವಿಂಗಲ್ಲಿ ಏರ್ ವಾಯ್ಸು ತುಂಬ ಗಾಳಿ. ಅದಕ್ಕೆ ಏನು ಮಾಡ್ಬೋದು ಅಂತ ಒಂದು ಯೋಚನೆ ಮಾಡಿದಾಗ ಅದಕ್ಕೊಂದು ಪವರ್ ಅಡಾಪ್ಟರ್, ಮೈಕ್ ಅಡಾಪ್ಟರ್ ಅಂತ ಬರುತ್ತೆ ಗೋಪ್ರೋದು ಒರಿಜಿನಲ್ಲು. ಇದೊಂದು ಕನೆಕ್ಟರ್ ಬೇಕು. ಮತ್ತು ಈ ಥರದೊಂದು ಗೋಪ್ರೋ ಹೋಲ್ಡರು ಮತ್ತು ಇದೊಂದು ಮೈಕ್. ಸೊ ಈ ಮೂರರಿಂದ ನಾವದು ನಾಯ್ಸ್ನ ರೆಡ್ಯೂಸ್ ಮಾಡ್ಬೋದು. ನಾವು ಮಾತಾಡಿದ್ದನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಂಗೆ ರೆಕಾರ್ಡ್ ಮಾಡ್ಬೋದು. ಇದನ್ನು ಫಸ್ಟ್ ನಾನು ತೋರಿಸ್ತೀನಿ ಏನೇನಿದೆ ಪ್ರಾಡಕ್ಟು ಅಂತ. ಸೊ ಇದು ಬಂದ್ಬಿಟ್ಟು ಗೋಪ್ರೋ ಹೋಲ್ಡರು. ಸೊ ಈ ಥರ ಬರುತ್ತಿದು. ಇದೊಂದು ಇದು ಬಂದ್ಬಿಟ್ಟು ಒಂದು ಕನೆಕ್ಟರು. ಇದಕ್ಕೆ 3mm ಜಾಕ್ ಇರುತ್ತೆ, ಮತ್ತೊಂದು USB C ಟೈಪ್ ಇರುತ್ತೆ. ಇದೊಂದು ಬೇಕು. ಮತ್ತು ಮೌನೋದು ಇದೊಂದು ಮೈಕ್. ಸೊ ಈ ಥರ ಇರುತ್ತೆ. ಇದು ನಾನ್ ಪವರ್ ಮೈಕ್. ಇದು ಹೆಂಗಂದರೆ ಗೋಪ್ರೋ ಆನ್ ಆದಾಗ ಇದು ಆನ್ ಆಗುತ್ತೆ. ಸೊ ಇದೊಂದು ಮೈಕು. ಸೊ ಈಗ ನಾನು ಗೋಪ್ರೋ ತೆಗ್ದು ಹೆಂಗೆ ಫಿಟ್ ಮಾಡೋದು ಅಂತ ಒಂದು ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ಗೋಪ್ರೋ 9. ಇದರಿಂದ ರಿವ್ಯೂ ನೋಡಿರ್ತೀರ ಮುಂಚೆ. ಸೊ ನಾವು ಏನೇ ಫಿಟ್ ಮಾಡಬೇಕು ಅಂದರೆ ಎಕ್ಸ್ಟ್ರಾ ನಾವು ಈ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ದು ಕವರ್ ತೆಕ್ಕೋಬೇಕು. ಆವಾಗಲೇ ನಾವು ಇದನ್ನು ಕನೆಕ್ಟ್ ಮಾಡೋಕ್ಕಾಗತ್ತೆ. ಸೊ ಇದರಲ್ಲಿ ಇಟ್ಟಿರ್ತೀವಿ. ಸೊ ನಾವು ಇದನ್ನು ಕನೆಕ್ಟ್ ಮಾಡೋಕ್ಕಿಂತ ಮುಂಚೆ ಬ್ಯಾಟ್ರಿ ಕನೆಕ್ಟ್ ಆಗಿರಬೇಕು. ಸೊ ಐ ವಿಲ್ ಪುಟ್ ಒನ್ ಬ್ಯಾಟ್ರಿ ಇನ್ಸೈಡ್. ನೆಕ್ಸ್ಟ್ ಇದರೊಳಗೆ ಗೋಪ್ರೋನ ನಾವು ಹಾಕ್ತೀವಿ. ಸೊ ಗೋಪ್ರೋ 9ಗೆ ಮಾಡಿರೋದ್ರಿಂದ ಪರ್ಫೆಕ್ಟ್ ಫಿಟ್ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು. ಇದರಲ್ಲಿ ಏನು ವಿಶೇಷತೆ ಅಂದರೆ ಇದು ನಾವು ಬ್ಯಾಟ್ರಿ ಕಂಪಾರ್ಟ್ಮೆಂಟ್ ಹಾಕಿದ್ರು ಇಲ್ಲೊಂದು C ಟೈಪ್ ಕನೆಕ್ಟರ್ ಓಪನ್ ಇರುತ್ತೆ. ಸೊ ಈ ಥರ ನಿಮಗೆ ಗೋಪ್ರೋ ಸೆಟ್ ಆಗುತ್ತೆ. ಇದಕ್ಕೆ ನೀವು ಎಕ್ಸ್ಟ್ರಾ ಏನಾದ್ರು ಆ್ಯಡ್ ಆನ್ ಮಾಡೋಂಗಿದ್ರು ಮಾಡ್ಬೋದು. ಮೈಕ್ ಆ್ಯಡ್ ಮಾಡ್ಬೋದು, ಫ್ಲ್ಯಾಶ್ ಆ್ಯಡ್ ಮಾಡ್ಬೋದು. ಎಲ್ಲದಕ್ಕೂ ಒಂದೊಂದು ಸವಲತ್ತು ಕೊಟ್ಟಿರ್ತಾರೆ ಇದರಲ್ಲಿ. ಸೊ ಪವರ್ ಬಟನ್ ಆನ್ ಮಾಡೋಕ್ಕಿದೆ. ಇಲ್ಲೂ ನಿಮಗೆ ಕ್ಲಿಕ್ ಮಾಡೋಕ್ಕೂ ಬಟನ್ ಓಪನ್ ಇರುತ್ತೆ, ನೋಡ್ಬೋದು ನೀವು ಇಲ್ಲಿ. ಸೊ ಇದನ್ನು ನಾನು ಕನೆಕ್ಟ್ರಿಗೆ ಕನೆಕ್ಟ್ ಮಾಡ್ತೀನಿ. ಸೊ ಇದು ಈ ಥರ ಕನೆಕ್ಟ್ ಆಗುತ್ತೆ. ಇದು ಆ್ಯಂಗಲ್ ಸೆಟ್ ಮಾಡ್ಕೋಬೋದು. ಸೊ ಮತ್ತು ಆಮೇಲೆ ಇದನ್ನು ಇಲ್ಲಿಂದ ಪುಷ್ ಮಾಡಬೇಕು. ನಾನು ಅದನ್ನು ತೆಕ್ಕೊಂತೀನಿ ಮತ್ತು. ಸೊ ಈ ಯೂನಿಟ್ನ ನಾವಿಲ್ಲಿ ಏನು ಮಾಡಬೇಕಾಗತ್ತೆ, ಇಲ್ಲಿ ಪುಷ್ ಮಾಡಬೇಕಾಗತ್ತೆ ಒಳಗೆ. ಈ ಥರ ಇಲ್ಲಿ ಒಳಗೆ ಕೂರುತ್ತೆ. ಸೊ ನಾವು ಇದನ್ನು ಇಲ್ಲಿ ಕನೆಕ್ಟ್ ಮಾಡ್ಬೋದು. ಸೊ ಈಗ ಗೋಪ್ರೋಗೆ ಈ ಎಕ್ಸ್ಟೆನ್ಷನ್ ಕನೆಕ್ಟ್ ಆಯಿತು. ಇದಕ್ಕೆ ನೀವು ಈ ಮೈಕ್ದು ಕನೆಕ್ಟರ್ ಬರುತ್ತೆ. ಸೊ ಈ ಮೈಕ್ದ ಎಕ್ಸ್ಟೆನ್ಷನ್ನು ಇರುತ್ತೆ, ಇಲ್ಲ ಈ ಥರ ಇರುತ್ತೆ. ಸೊ ಇದನ್ನು ನಾವು ಈ ಕನೆಕ್ಟರಿಗೆ ಕನೆಕ್ಟ್ ಮಾಡಿ ಈಗ ಈ ಮೈಕ್ನ ನಾನು ಒಳಗೆ ಫಿಟ್ ಮಾಡಬೇಕು. ಫಿಟ್ ಮಾಡಿದ್ಮೇಲೆ ಈ ಗೋಪ್ರೋನ ನಾವು ಇಲ್ಲಿ ಹಾಕೊಂಡಾಗ ನಿಮಗೆ ಕ್ಲಿಯರ್ ವಾಯ್ಸ್ ಬರುತ್ತೆ. ನಾವೀಗ ಹೆಲ್ಮೆಟಿಂದ ಮಾತಾಡಿದ್ನ ನಿಮಗೆ ಗೋಪ್ರೋಲಿ ಕ್ಲೀನಾಗಿ ಕ್ಲಿಸ್ಪಾಗಿ ರೆಕಾರ್ಡ್ ಆಗಿರ್ಬೋದು.
ಇದನ್ನ ಈಗ ನಾನು ನನ್ನ ಹೆಲ್ಮೆಟ್ಗೆ ಫಿಕ್ಸ್ ಮಾಡ್ತೀನಿ, ನೋಡಿ ಹಿಂಗಿರುತ್ತೆ. ಸೊ ಈಗ ನೀವು ನೋಡ್ಬೋದು ಗೋಪ್ರೋನ ಮೌಂಟ್ ಮಾಡಿದ್ದೀನಿ, ಅಟ್ಯಾಚ್ಮೆಂಟ್ ಹಾಕಿದ್ದೀವಿ, ಕನೆಕ್ಟ್ ಮಾಡಿದ್ದೀನಿ, ಇಲ್ಲಿ ಒಳಗೆ ಮೈಕ್ನ ಫಿಕ್ಸ್ ಮಾಡಿದ್ದೀವಿ, ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಮೈಕ್ ಇದೆ, ಈಗ ಗೋಪ್ರೋ ಕನೆಕ್ಟರ್ ಇಲ್ಲಿ ಕನೆಕ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವೊಂದು ರೈಡ್ ಹೋಗಿ ನಿಮಗೆ ಇದನ್ನ ಕ್ಲಾರಿಟಿ ಹೆಂಗಿದೆ, ನಮ್ಮದು ಕ್ಲಿಯರ್ ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆಯಾ, ಗಾಳಿ ವಾಯ್ಸ್ ಏನು ಬರ್ತಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ತೀವಿ. ಟಿಲ್ ದೆನ್ ಟೇಕ್ ಕೇರ್. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಥ್ಯಾಂಕ್ ಯು.